ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ಇವತ್ತು ನಾವು ಎರಡು ರೆಸಿಪಿಯನ್ನು ನಾನು ಮಾಡಿ ತೋರಿಸ್ತೀನಿ. ಒಂದು ಲೇಡಿ ಫಿಶ್ ಅಂತ ಹೇಳ್ತೀವಿ, ಇದು ಕಾಣೆ ಫಿಶ್, ಕನ್ನಡದಲ್ಲಿ ಕಾಣೆ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಲೇಡಿ ಫಿಶ್ ಅಂತ ಹೇಳ್ತೀವಿ. ಸೊ ಇದರ ಕರಿಯನ್ನು ನಾನು ಮಾಡಿ ತೋರಿಸ್ತೀನಿ. ಆಮೇಲೆ ನಾನು ಬೂತಾಯಿಯನ್ನು ಫ್ರೈ ಮಾಡಿ ತೋರಿಸ್ತೀನಿ. ಸೊ ಬೂತಾಯಿ ಅಂದರೆ ಮತ್ತಿ ಅಂತ ಹೇಳ್ತಾರೆ ಬ್ಯಾಂಗ್ಳೂರಲ್ಲಿ, ಸ್ವಲ್ಪ ವೇರಿಯಂಟ್ ಇರುತ್ತೆ, ಬಟ್ ಬೂತಾಯಿ ಥರನೇ ಫಿಶ್ ಇದು. ಸೊ ಅದನ್ನು ಫ್ರೈ ಮಾಡಿ ತೋರಿಸ್ತೀನಿ. ಸೊ ನಾವು ಕಾಣೆ ಫಿಶ್ನ ಕರಿಯನ್ನು ಹೇಗೆ ಮಾಡೋದು, ಆಮೇಲೆ ಮತ್ತಿ ಫಿಶ್ನ ಫ್ರೈ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ. ಸೊ ಈಗ ನಾನು ಫಿಶನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಕಾಣೆ ಫಿಶ್ 1 kg ಅಷ್ಟು ತಂದಿದ್ದೀವಿ, ಆಮೇಲೆ ಮತ್ತಿ ಫಿಶ್ಶು 1/2 kg ಅಷ್ಟು ತಂದಿದ್ದೀವಿ. ಸೊ ನಮ್ಮಲ್ಲಿ ಯೂಶ್ವಲಿ ಸ್ವಲ್ಪ ಕ್ಲೀನ್ ಮಾಡಿ ಕೊಡ್ತಾರೆ ಫಿಶನ್ನು, ಆದರೂ ನೀವು ಒಂದು 2 to 3 ಟೈಮ್ಸ್ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಕಟ್ಟೆಲ್ಲ ಚೆನ್ನಾಗಿ ಮಾಡ್ತಾರೆ, ಬಟ್ ಕ್ಲೀನಿಂಗ್ ಅಷ್ಟೊಂದು ಏನಿರಲ್ಲ. ಸೊ ಹಾಗಾಗಿ ನಾನೇ ಒಂದು 3 to 4 ಟೈಮ್ಸ್ ಈ ಥರ ಕ್ಲೀನ್ ಮಾಡಿಟ್ಕೊಂಡಿರ್ತೀನಿ. ಸೊ ಈ ಥರ ಮಾಡ್ಕೊಂಡ್ಮೇಲೆ ನಾನೀಗ ಮತ್ತಿ ಫಿಶ್ ಅಂದರೆ ಬೂತಾಯಿ ಅಂತ ಹೇಳ್ತೀನಲ್ಲ, ಆ ಫಿಶನ್ನು ಈಗ ಕ್ಲೀನ್ ಮಾಡ್ಕೋಬೇಕು. ಸೊ ಅದನ್ನು ಕೂಡ 2 to 3 ಟೈಮ್ಸ್ ಕ್ಲೀನ್ ಮಾಡ್ಕೋಬೇಕು. ಅದರ ಮೇಲೆಲ್ಲ ಚೆನ್ನಾಗಿ ತೊಳಿಬೇಕು. ಸೊ ಈ ಥರ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಕ್ಲೀನ್ ಆದಮೇಲೆ ನಾವು ಇದಕ್ಕೆ ಮಸಾಲೆಯನ್ನು ಪ್ರಿಪೇರ್ ಮಾಡಬೇಕು. ಸೊ ಕರಿಯನ್ನು ಪ್ರಿಪೇರ್ ಮಾಡೋ ಮುಂಚೆ ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ಫಿಶ್ ಫ್ರೈಗೆ ಮಸಾಲೆಯನ್ನು ಮಾಡಿಕೊಂಡು ಮ್ಯಾರಿನೇಟ್ ಮಾಡ್ತೀನಿ ಫಿಶನ್ನು. ಆಮೇಲೆ ನಾನು ಕರಿಯನ್ನು ಮಾಡ್ತೀನಿ, ಯಾಕಂದರೆ ಕರಿ ಪ್ರಿಪೇರ್ ಮಾಡೋ ಅಷ್ಟರೊಳಗೆ ನಂದು ಫಿಶ್ ಮ್ಯಾರಿನೇಟ್ ಆಗುತ್ತೆ. ಸೊ ಮತ್ತಿ ಫಿಶ್ ಅಷ್ಟೊತ್ತಿಗೆ ಮ್ಯಾರಿನೇಟ್ ಆಗಿ ಆಮೇಲೆ ಫ್ರೈ ಮಾಡ್ಕೋಬೋದು ನಾನು. ಸೊ ಹಾಗಾಗಿ ನಾನು ಫಸ್ಟ್ ಫ್ರೈದು ಮಸಾಲೆಯನ್ನು ಮಾಡಿಕೊಂಡು ಮ್ಯಾರಿನೇಟ್ ಮಾಡಿ ನಂತರ ಈ ಕಾಣೆ ಫಿಶ್ ಅಂದರೆ ಲೇಡಿ ಫಿಶನ್ನು ಕರಿ ಮಾಡ್ಕೋತಾ ಇದ್ದೀನಿ ಈ ವಿಡಿಯೋದಲ್ಲಿ. ಆಮೇಲೆ ಈ ಥರ ನೀವು ಲೈನ್ಸ್ ಹಾಕ್ಕೊಂಡ್ರೆ ಫಿಶ್ಗೆ ಫ್ರೈ ಮಾಡುವಾಗ ತುಂಬಾ ಫಿಶ್ ಎಲ್ಲ ಮಸಾಲೆಯನ್ನು ಎಳ್ಕೊಳ್ಳುತ್ತೆ. ಸೊ ಈ ಥರ ಮಾಡೋದ್ರಿಂದ ನಿಮ್ಮದು ಫಿಶ್ ಮಸಾಲೆ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಮತ್ತಿ ಫಿಶ್ಗೆ ಈ ಥರ ಕಟ್ ಮಾಡ್ಕೋತೀನಿ. ಯಾಕಂದರೆ ಈ ಕಾಣೆ ಫಿಶ್ ನಾನು ಏನು ಕರಿ ಮಾಡ್ತೀನಲ್ಲ ಅದಕ್ಕೆ ಮಾಡಬೇಕಾಗಿಲ್ಲ, ಯಾಕಂದರೆ ಹೇಗೂ ಪೀಸಸ್ ಎಲ್ಲ ಚಿಕ್ಕದಾಗಿದೆ. ಸೊ ಇದು ಮತ್ತಿ ಫಿಶ್ಶು, ಇದು ಕಾಣೆ ಫಿಶ್ಶು ಅಂದರೆ ಲೇಡಿ ಫಿಶ್ಶು. ಸೊ ಇಲ್ಲಿ ಮಸಾಲೆಗೆ ಫಿಶ್ ಫ್ರೈಗೆ ಮತ್ತಿ ಫಿಶ್ ಫ್ರೈಗೆ ನಾನಿಲ್ಲಿ ಹೋಮ್ ಮೇಡ್ ಪೌಡರ್ 4 ಟೀ ಸ್ಪೂನ್ ಯೂಸ್ ಮಾಡಿದ್ದೀನಿ, ಚಿಲ್ಲಿ ಪೌಡರ್ 4 ಟೀ ಸ್ಪೂನು, ನಂತರ ಸ್ವಲ್ಪ ಟರ್ಮರಿಕ್ ಪೌಡರ್, ಆಮೇಲೆ ಟ್ಯಾಮ್ರಿನ್ ಹಣ್ಣು ನೀರಲ್ಲಿ ನೆನೆಸಿಟ್ಟಿದ್ದೆ, ಅದರ ನೀರನ್ನು ಇದಕ್ಕೆ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಈ ಮಸಾಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಹೋಮ್ ಮೇಡ್ ಪೌಡರ್ 4 ಟೀ ಸ್ಪೂನ್ ಹೇಳಿದ್ದೀನಲ್ಲ, ಅದೇನೆಂದರೆ ಕೊರಿಯಂಡರ್, ಜೀರಾ ಮತ್ತು ಚಿಲ್ಲಿಯನ್ನು ಫ್ರೈ ಮಾಡಿಕೊಂಡು ಪೌಡ್ರ್ ಮಾಡೋದು. ಸೊ ಅದರ ರೆಸಿಪಿಯನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದು ನಿಮ್ಮ ಹತ್ರ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನೀವು ಸ್ಟೋರಿಂದ ತಂದಿರೋ ಕೊರಿಯಂಡರ್, ಜೀರಾ ಪೌಡರ್, ಚಿಲ್ಲಿ ಪೌಡರ್ನ ಹಾಕೋಬೋದು. 1/2 ಟೀ ಸ್ಪೂನ್ ಕೊರಿಯಂಡರ್ ಪೌಡರ್, 1/2 ಟೀ ಸ್ಪೂನ್ ಜೀರಾ ಪೌಡರ್, ಆಮೇಲೆ 2 ಟೀ ಸ್ಪೂನ್ ಚಿಲ್ಲಿ ಪೌಡರ್ನ ನೀವು ಹಾಕ್ಕೊಳ್ಳಿ. ಆಮೇಲೆ ಚಿಲ್ಲಿ ಪೌಡರ್ 4 ಟೀ ಸ್ಪೂನ್ ಅಂತ ಸಪ್ರೇಟಾಗಿ ಹೇಳಿದ್ದೀನಲ್ಲ, ಅದು ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತೀನಿ. ಸೊ ಈ ಥರ ಚೆನ್ನಾಗಿ ಮಸಾಲೆ ಫಿಶ್ಗೆ ಹಾಕಿದ ಮೇಲೆ ಈ ಥರ ಮ್ಯಾರಿನೇಟ್ ಮಾಡಬೇಕು. ಸೊ ಕಮ್ಮಿ ಅಂದರೆ 1 hour ಆದರೂ ಮ್ಯಾರಿನೇಟ್ ಮಾಡಿದರೆ ಒಳ್ಳೆಯದು ಫಿಶ್ಗೆ. ನಂತರ ಈಗ ಫಿಶ್ ಕರಿಗೆ ನಾನು ಮಸಾಲೆ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ 10 to 12 ಚಿಲ್ಲೀಸ್ನ ತಗೊಂಡಿದ್ದೀನಿ, ಬ್ಯಾಡಿಗೆ ಚಿಲ್ಲಿ, ಆಮೇಲೆ 2 ಟೀ ಸ್ಪೂನ್ ಕೊರಿಯಂಡರ್ ಸೀಡ್ಸು, 1 ಟೀ ಸ್ಪೂನ್ ಜೀರಾ ಸೀಡ್ಸು, ಆಮೇಲೆ 1/4 ಟೀ ಸ್ಪೂನ್ ಮೆಂತೆ ಮತ್ತು 1/4 ಟೀ ಸ್ಪೂನ್ ಪೆಪ್ಪರನ್ನು ತಗೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಸೊ ಇದಕ್ಕೆ ಕರಿಗೆ ನಾನು ಮನೆಯಲ್ಲೇ ಮಸಾಲೆ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಅದನ್ನು ನಾನು ಮಸಾಲೆನ ಗ್ರೈಂಡ್ರಲ್ಲಿ ಮಾಡ್ತೀನಿ, ಮಿಕ್ಸಿಯಲ್ಲಿ ಕೂಡ ನೀವು ಮಾಡ್ಬೋದು. ಸೊ ಇದಕ್ಕೆ ನಾನು ಏನು ಫ್ರೈ ಮಾಡಿಟ್ಕೊಂಡಿದ್ದಲ್ಲ ಅದನ್ನು ಹಾಕಿಬಿಟ್ಟು ನಂತರ ಒಂದು ಅರ್ಧ ಕಡಿ ತೆಂಗಿನ ತುರಿಯನ್ನು ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಇಲ್ಲಿ ಹಾಕಿ ಸ್ವಲ್ಪ ಟರ್ಮರಿಕ್ ಆಮೇಲೆ ಗಾರ್ಲಿಕನ್ನು ಈಗ ಹಾಕ್ತಾ ಇದ್ದೀನಿ, 6 to 7 ಗಾರ್ಲಿಕ್ನ ಇದಕ್ಕೆ ಹಾಕ್ಕೊಳ್ಬೇಕು. ಆಮೇಲೆ ಒಂದು ಮೀಡಿಯಮ್ ಸೈಜ್ನಷ್ಟು ಟ್ಯಾಮ್ರಿನ್ ಹಣ್ಣು ಇಲ್ಲಿ ಹಾಕಿದ್ದೀನಿ. ನಂತರ ಈ ಥರ ನೀರು ಹಾಕ್ಕೊಂಡು ಈ ಥರ ನಾನು ಗ್ರೈಂಡ್ರಲ್ಲಿ ಯೂಶ್ವಲಿ ಗ್ರೈಂಡ್ ಮಾಡ್ತೀನಿ. ಸೊ ಗ್ರೈಂಡ್ರೆಲ್ಲ ಗ್ರೈಂಡ್ ಆದಮೇಲೆ ನಾನು ಅದೇ ಟೈಮ್ಗೆ ನಾನು ಗ್ರೈಂಡರನ್ನು ಕೂಡ ತೊಳೆದಿಡ್ತಾ ಇದ್ದೀನಿ. ಸೊ ನಿಮಗೆ ಗ್ರೈಂಡರ್ ಇಲ್ಲ ಅಂದರೆ ನೀವು ಮಿಕ್ಸಿಯಲ್ಲಿ ಕೂಡ ಮಾಡ್ಬೋದು, ಬಟ್ ಗ್ರೈಂಡರಲ್ಲಿ ಮಾಡೋದ್ರಿಂದ ಕರಿದು ಟೇಸ್ಟ್ ತುಂಬ ಸೂಪರಾಗಿರುತ್ತೆ. ಸೊ ಈ ಥರ ನೀವು ಅದೇ ಕೂಡಲೇ ಕ್ಲೀನ್ ಮಾಡಿಟ್ಕೊಂಡ್ರೆ ಈಸಿಲಿ ಕ್ಲೀನ್ ಮಾಡ್ಕೋಬೋದು. ಆಮೇಲೆ ಇಟ್ಟರೆ ಮತ್ತೆ ತಿರ್ಗಾ ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಈಗ ಫಿಶ್ ಕರಿಗೆ ನಾನು ಬಾಯ್ಲ್ ಮಾಡಲಿಕ್ಕೆ ಇಡ್ತೀನಿ. ಸೊ ಈಗ ನಾನು ಗ್ಯಾಸಲ್ಲಿ ಈ ಫಿಶ್ ಕರಿಯನ್ನು ಬಾಯ್ಲ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ, ಬಟ್ ಸ್ವಲ್ಪ ತಿಕ್ಕಿದೆ ಕನ್ಸಿಸ್ಟೆನ್ಸಿ. ಸೊ ಹಾಗಾಗಿ
ಸ್ವಲ್ಪ ನೀರು ಆಮೇಲೆ ಉಪ್ಪನ್ನು ಹಾಕ್ಕೊಳ್ಳಿ. ಕಲ್ಲುಪ್ಪು ಯೂಸ್ ಮಾಡಿದ್ದೀನಿ, ನೀವು ಪೌಡರ್ ಉಪ್ಪು ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇದನ್ನು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು ನೀವು. ಆಮೇಲೆ ಏನಂದರೆ ನಿಮಗೆ ಕನ್ಸಿಸ್ಟೆನ್ಸಿ ಇನ್ನೂ ನೀರಾಗಿ ಬೇಕಂದರೆ ನೀವು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ನಂತರ ಇದಕ್ಕೆ ಸ್ವಲ್ಪ ಅರ್ಧ ಟೀ ಸ್ಪೂನಿಂದ 1 ಟೀ ಸ್ಪೂನ್ನಷ್ಟು ಟರ್ಮರಿಕ್ ಪೌಡರ್ನ ಹಾಕಿದ್ದೀನಿ. ಆಮೇಲೆ ನೀವು ಕುದಿ ಬರ್ತಾ ಇರುವಾಗ, ಬಾಯ್ಲ್ ಆಗುವಾಗನೇ ಈ ಫಿಶನ್ನು ಹಾಕ್ಕೊಳ್ಬೇಕು. ಸೊ ಕಾಣೆ ಫಿಶನ್ನು ನಾನು ಬಾಯ್ಲ್ ಆಗುವಾಗ ಹಾಕ್ತಾಯಿದ್ದೀನಿ. ಸೊ ಬಾಯ್ಲ್ ಆಗುವಾಗ ಏನು ಮಾಡಬೇಕಂದ್ರೆ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಡಬೇಕು ನೀವು. ಆಮೇಲೆ ನೀವು ಒಂದು 5 ಮಿನಿಟ್ಸ್ ಅದರಲ್ಲೇ ಬೆಂದ ಮೇಲೆ ಆಮೇಲೆ ಸಿಮ್ಮಲ್ಲಿ ಒಂದು 2 ಮಿನಿಟ್ಸ್ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ಆನಿಯನನ್ನು ತೆಂಗಿನ ಎಣ್ಣೆಯಲ್ಲಿ ನಾನು ಯೂಶಲಿ ಒಗ್ಗರಣೆ ಹಾಕ್ತೀನಿ. ನೀವು ನಾರ್ಮಲ್ ಎಣ್ಣೆಯಲ್ಲಿ ಕೂಡ ಹಾಕ್ಕೋಬೋದು. ತೆಂಗಿನ ಎಣ್ಣೆಯಲ್ಲಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈಗ ಕರಿ ರೆಡಿಯಾಗಿದೆ. ಈಗ ನೆಕ್ಸ್ಟ್ ನಾವು ಫಿಶನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇವಲ್ಲ, ಈಗ ಅದು ಕೂಡ ಮ್ಯಾರಿನೇಟ್ ಆಗಿದೆ. ಸೊ ನಾನು ಅದನ್ನು ಫ್ರೈ ಮಾಡಬೇಕು. ಸೊ ಇದನ್ನು ನಾನು ರವೆ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ರವಾನ ತಗೊಂಡು ಸ್ವಲ್ಪ ಕಾವಲಿಗೆ ಎಣ್ಣೆಯನ್ನು ಹಾಕಿ ನೀವು ಈ ಫಿಶನ್ನು ಫ್ರೈ ಮಾಡ್ಕೋಬೇಕು. ರವಾದಲ್ಲಿ ಡಿಪ್ ಮಾಡಿಬಿಟ್ಟು ಈ ಥರ ಕೋಟ್ ಮಾಡಿ ಫಿಶನ್ನು ಈ ಥರ ಫ್ರೈ ಮಾಡ್ಕೊಳ್ಳಿ. ಸೊ ಇದೊಂದು 2 ಮಿನಿಟ್ಸ್ ಈ ಥರ ಫ್ರೈ ಮಾಡಿಕೊಂಡು ಆಮೇಲೆ ಫ್ಲಿಪ್ ಮಾಡಿ ಪುನಃ ಸ್ವಲ್ಪ ಎಣ್ಣೆ ಹಾಕಿ ನಂತರ ಅದನ್ನು ಪುನಃ ಒಂದು 2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಕಮ್ಮಿ ಅಂದರೆ 4 to 5 ಮಿನಿಟ್ಸಲ್ಲಿ ನಿಮಗೆ ಈ ಫಿಶ್ ಫ್ರೈ ಆಗುತ್ತೆ. ಸೊ ಇದರಲ್ಲಿ ನಾನು ಮತ್ತಿ ಕೂಡ ಯೂಸ್ ಮಾಡಿದ್ದೀನಿ. ಆಮೇಲೆ ಕಾಣೆ ಅರ್ಧ kg ಫಿಶ್ ಫ್ರೈಗೆ ಯೂಸ್ ಮಾಡಿದ್ದೀನಿ, ಅರ್ಧ kg ಕರಿಗೆ ಯೂಸ್ ಮಾಡಿದ್ದೀನಿ. ಸೊ ಈ ಥರ ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಿಮ್ಮದು ರವಾ ಫಿಶ್ ಫ್ರೈ ರೆಡಿ ಆಗುತ್ತೆ. ತೆಂಗಿನೆಣ್ಣೆಯಲ್ಲಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಈ ಥರ ಬೇರೆ ಫಿಶ್ ಫ್ರೈ ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ. ಫಿಶ್ ಫ್ರೈ ರೆಸಿಪಿ, ಫಿಶ್ ಕರಿ ರೆಸಿಪಿಯನ್ನು ಈ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ರೆಸಿಪಿ ಕೂಡ ನೀವು ನೋಡ್ಬೋದು. ಸೊ ಈಗ ಫಿಶ್ ಫ್ರೈ ರೆಡಿಯಾಗಿದೆ. ಉಳಿದಿರೋ ಫಿಶನ್ನು ನಾನು ಈ ಥರ ಮಸಾಲೆ ಹಾಕಿಟ್ಟಿದ್ದಲ್ವ, ಅದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ನೆಕ್ಸ್ಟ್ ಡೇ ಅದನ್ನು ನಾನು ಫ್ರೈ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಸೊ ಇದೆರಡು ರೆಸಿಪಿಯನ್ನು ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ನಿಮಗೆ ಈ ರೆಸಿಪಿ ಕೂಡ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಥ್ಯಾಂಕ್ ಯು. ಸಿ ಯು ಸೂನ್ ವಿತ್ ಅ ನ್ಯೂ ರೆಸಿಪಿ.